ನೋಡಿ, ಇದು ನಾನು ಮೈಸೂರಿದು ವಿಡಿಯೋ ಹಾಕಿದ್ದೇನೆ. ಮೈಸೂರಿನ ಯಾವುದೇ ಪ್ಲೇಸಿಗೆ ಹೋಗಿ ಅಲ್ಲಿ ರೋಡ್ ಸೈಡ್ ಸುತ್ತಮುತ್ತ ಮರ ನೋಡ್ಲಿಕ್ಕೆ ಸಿಗ್ತದೆ. ಎಷ್ಟೋ ಹಳೆಯ ಕಾಲದ ಮರಗಳು ಅಂತೂ ನೋಡ್ಲಿಕ್ಕಂತೂ ಸೂಪರ್ ಆಗಿದೆ. ರಸ್ತೆ ಎಷ್ಟೇ ದೊಡ್ಡದಿರಲಿ ಸೈಡಲ್ಲಿ ಮರಗಳಿದ್ದದ್ದು ಕಂಡು ಬರ್ತದೆ. ಇದು ಯಾಕೆ ಆಗ್ತಿದ್ದೇನೆ ಅಂತ ಹೇಳಿದ್ರೆ, ಅದೇ ನಮ್ಮ ಮಂಗಳೂರಲ್ಲಿ ನೋಡಿ, ರಸ್ತೆ ಅಗಲೀಕರಣ ಅಂತ ಹೇಳ್ತಾರೆ. ಎಷ್ಟೋ ವರ್ಷಗಳ ಮರಗಳನ್ನೆಲ್ಲ ಕಡಿದ್ರು, ಎಲ್ಲ ಮಾಡಿದ್ರು, ಏನೇನು ಮಾಡಿ ಹಾಕಿದ್ರು. ಎಲ್ಲ ಮರಗಳನ್ನು ಕಡಿದ್ರು, ಎರಡು ರಸ್ತೆಗಳ ನಡುವೆ ಗಿಡ ಮರಗಳನ್ನು ನೆಡ್ತಾ ಹೋದ್ರು. ಗಿಡಗಳನ್ನು ನಡುದಂತೆ ಇದ್ದ ಮರಗಳನ್ನೆಲ್ಲ ಕಡಿಯುದು. ಇದು ಮೈಸೂರಿನವರದು. ಸ್ವಲ್ಪ ಮೂತ್ರ ಕುಡಿಬೇಕು ಇಲ್ಲಿ ಅವರು. ಇಲ್ಲಿದೆಲ್ಲ ಡೆವಲಪ್ಮೆಂಟ್ ರೋಡ್ ಅಭಿವೃದ್ಧಿ ಮಾಡ್ಲಿಕ್ಕೆ ಬರ್ತಾರಲ್ಲ, ಸ್ವಲ್ಪ ಅವರು ಮೂತ್ರ ಕುಡಿಬೇಕು ಅಲ್ಲಿದ್ದು ಇಂಜಿನಿಯರ್ಸ್ಗಳದ್ದು. ಯಾಕಂತೇಳಿ ನೋಡಿ, ಎಲ್ಲಾ ಮರಗಳನ್ನು ಉಳಿಸಿದ್ದಾರೆ. ರಸ್ತೆ ಎಷ್ಟೇ ಅಗಲ ಇದ್ರು ಕೂಡ ಮರಗಳನ್ನು ಉಳಿಸಿದ್ದಾರೆ. ಅಲ್ಲಿ ಸಹ ಲೈಟ್ ಕಂಬದಲ್ಲಿ ವೈರ್ಸ್ ಗಳೆಲ್ಲ ಹೋಗ್ತದೆ. ಆದ್ರೂ ಕೂಡ ಇಲ್ಲಿ ಅವರಿಗೆ ಮರ ಬೀಳ್ತದೆ, ಅದು ಬೀಳ್ತದೆ, ಇದು ಬೀಳ್ತದೆ. ರೀಸನ್ಸ್ ಮರಗಳನ್ನು ಕಡಿಯುವುದು, ಕಡ್ದು ಹಾಕಿದ್ದಾರೆ. ಬಟ್ ಇದನ್ನು ಸ್ವಲ್ಪ ನೋಡ್ಬೇಕು. ಯಾಕಂತ ಹೇಳಿದ್ರೆ ನಿಜವಾಗಿ ಇದೊಂದು ಗ್ರೇಟ್ ಅಂತಲೇ ಹೇಳ್ಬಹುದು. ಅಂತ ಹೇಳಿದ್ರೆ ಒಂದು ಪ್ರಕೃತಿಯನ್ನು ಉಳಿಸಿಕೊಂಡು, ಮರಗಿಡಗಳನ್ನು ಉಳಿಸಿಕೊಂಡು, ಇದು ಎಷ್ಟು ಆಕ್ಸಿಜನ್ ಅನ್ನು ಕೊಡ್ತದೆ. ಎಷ್ಟು ವರ್ಷದ ಇತಿಹಾಸಗಳಿರ್ಬೋದು ಇಂಥ ಮರಗಳಿಗೆ. ನಮ್ದೆಲ್ಲ ಕಡಿದಾಕಿದ್ರು. ನಮ್ಮ ಎಯ್ಯಾಡಿಯಲ್ಲಿ ಕೂಡ ಹಲವಾರು ದೊಡ್ಡ ದೊಡ್ಡ ಮರಗಳಿತ್ತು. ಎಷ್ಟೋ ವರ್ಷಗಳ ಹಿಂದೆ ಮರಗಳಿತ್ತು. ಇದು ರಸ್ತೆ ಆಗಲ್ಲಂತೆ ಕಡ್ದಾಕಿದ್ರು. ಸೈಡಲ್ಲಿದ್ದ ಮರಗಳನ್ನು ಕಡ್ದಾಕಿದ್ರು. ಸ್ವಲ್ಪ ಇಲ್ಲಿ ನೋಡಿ ಕಲೀರಿ, ಗೊತ್ತಾಯ್ತಾ? ಇಲ್ಲಿಯ ದೊಡ್ಡ ಡೆವಲಪ್ಮೆಂಟ್ ಅಭಿವೃದ್ಧಿ ಅಂತೆಲ್ಲ ಹೇಳ್ತಿರಲ್ಲ, ಅಷ್ಟೇ ಚಂದ ಕ್ಲೀನ್ ಆಗಿರ್ತಾರಲ್ಲಿ ರಸ್ತೆಗಳನ್ನೆಲ್ಲ. ಇದನ್ನೆಲ್ಲ ನಾವು ಕಲಿಬೇಕು. ನಾವು ಕಲಿಬೇಕಾದ್ರೆ ಫಾರಿನ್ಗೆ ಹೋಗಿ ಇದ್ದ ಕರ್ಮ, ಅದು ಅಭಿವೃದ್ಧಿ ಇದು ಅಭಿವೃದ್ಧಿಗೆಲ್ಲ ಕಲೀಲಿಕ್ಕೆ ಹೋಗುದಂತೆ. ಇಲ್ಲಿ ಎಲ್ಲಿ ಮಾಡ್ಬೇಕಾದನ್ನು ಮಾಡ್ಬೇಕಾದ್ರೆ ನಮ್ಗೊಂದು ಕಾಮನ್ ಸೆನ್ಸ್ ಇಲ್ಲ, ಪ್ರಜ್ಞೆ ಇಲ್ಲ. ಇದನ್ನು ಸ್ವಲ್ಪ ನೋಡಿ ಕಲಿಬೇಕು. ನೋಡಿ ಎಷ್ಟು ಚೆನ್ನಾಗಿದೆ. ಇದನ್ನು ನೋಡುವಾಗ, ಒಂದು ಪ್ರಕೃತಿಯನ್ನು ನೋಡುವಾಗ ನಮಗೆ ಖುಷಿ ಆಗ್ತದೆ, ಹೊರಗೆ ಹೋಗುವಾಗ ಖುಷಿ ಆಗ್ತದೆ ಈ ಮರಗಳನ್ನೆಲ್ಲ ನೋಡಿದಾಗ. ಇಲ್ಲಿದು ಸ್ವಲ್ಪ ಎಲ್ಲ ಅಧಿಕಾರಿಗಳು, ರಾಜಕಾರಣಿಗಳು ಸ್ವಲ್ಪ ನೋಡಿ ಈ ಅಭಿವೃದ್ಧಿಯನ್ನು, ಮತ್ತೊಂದು ಪ್ಲೇಸ್ ಅನ್ನು ಎಕ್ಸಾಂಪಲ್ ಆಗಿ ತಗೊಳ್ಳೋದು ಇದೇ ರೀತಿ ನೋಡಿ. ಈ ಮರಗಿಡಗಳು, ಇಲ್ಲಿ ಅವರದ್ದು ಮರಗಿಡಗಳು ಕರ್ಮ ಕರ್ದು ಇವರ ಇದಕ್ಕೆ ಹಾಕ್ಲಿಕ್ಕೆ ಆಯ್ತು, ಹೆಣಕ್ಕೆ ಹಾಕ್ಲಿಕ್ಕೆ ಆಯ್ತು, ಭಾಷೆ ಇಲ್ಲದವುಗಳದ್ದು.